ಹೇ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮೀಡಿಯಾಜಮ್ ಚಾನೆಲ್ನ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಫಾರ್ ಮೋರ್ ಬ್ರೇಕಿಂಗ್ ಅಪ್ಡೇಟ್ಸ್. ಅಲ್ಲ, ಎಲೆಕ್ಷನ್ ಟೈಮಲ್ಲಿ ನನಗೆ ಅಂದರೆ ವಿತೌಟ್ ಕ್ಯಾಂಡಿಡೇಟ್ನ ಅಭ್ಯರ್ಥಿನ ಅವರು ಹಾಕದೆ ಬೇಕಾದಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ಬಿ ಜೆ ಪಿ ಪಕ್ಷ. ಸೊ ಗೆದ್ದ ಮೇಲೆ ಒಂದು ಗ್ರ್ಯಾಟಿಟ್ಯೂಡ್ ಆ್ಯಂಡ್ ಥ್ಯಾಂಕ್ಸ್ ಹೇಳೋ ಒಂದು ವಿಚಾರ. ಅದ್ರ ಬಗ್ಗೆ ಎಲೆಕ್ಷನಲ್ಲಿ ಏನೇನಾಯಿತು, ಹೇಗೆ ನಡೀತು, ಇದನ್ನು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅಲ್ಲ, ಅನ್ಯೂಶ್ವಲ್ ಏನಿಲ್ಲ, ಬಿಕಾಸ್ ನನಗೆ ಯಾರು ಸಪೋರ್ಟಾಗಿ ನಿಂತಿದ್ರು ಅವ್ರಿಗೆಲ್ಲ ನಾನು ಥ್ಯಾಂಕ್ಸ್ ಹೇಳಬೇಕಾಗಿರೋ ಕರ್ತವ್ಯ ನಂದು. ಆವಾಗ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಈಗ ಬೆಂಗಳೂರಿಗೆ ಬಂದಮೇಲೆ ಹೋಗಿ ಮೀಟ್ ಮಾಡಿದ್ದಾಯಿತು. ಈಗ ಇನ್ನೇನಿದ್ರು ನನಗೆ ಮಂಡ್ಯದ ಒಂದು ಡೆವಲಪ್ಮೆಂಟು, ಅದಕ್ಕೆ ಸಹಕಾರ ಬೇಕಾಗಿದೆ. ಆ ಒಂದು ಸಹಕಾರವನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲ, ಆ ಥರ ಅವ್ರು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇರೋದೇ ನಾವು ಬೇಷರತ್ ಬೆಂಬಲ ಅಂತಲೇ ಹೇಳಿರೋದು. ಇಫ್ ಯು ರಿಮೆಂಬರ್, ಅನ್ಕಂಡೀಷನಲ್ ಸಪೋರ್ಟ್ ಅಂತಲೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವರೇನು ನನ್ನ ಸಪೋರ್ಟ್ ಏನು ಕೇಳಲಿಲ್ಲ. ಅಲ್ಲ, ನನ್ನ ಮೆಸೇಜ್ ಹೋಗೋದು ಬಿಡೋದಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ವಾಟ್ ಐ ಹ್ಯಾವ್ ಕಮ್ ಹಿಯರ್ ಇಸ್ ಒಂದು ಕರ್ತವ್ಯ ಆಯಿತು ನನಗೆ ಥ್ಯಾಂಕ್ಸ್ ಹೇಳೋವಂಥದ್ದು. ಯಾಕೆಂದರೆ ನನ್ನ ಎಲೆಕ್ಷನಲ್ಲಿ ನಾನು ಮೊನ್ನೆ ಮೇ 29 ಸ್ಪೀಚಲ್ಲೂ ನಾನು ಹೇಳಿದ್ದೆ, ಇದು ನನ್ನ ಗೆಲುವು ಮಾತ್ರ ಅಲ್ಲ, ನನ್ನ ಗೆಲುವಿಗೆ ಕಾರಣಕರ್ತರಾಗಿ ಒಂದಷ್ಟು ಒಂದು ಸಂಘಗಳು ಪಾರ್ಟಿ ನನ್ನ ಪರ ನಿಂತಿತ್ತು. ಸೊ ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳೋ ಒಂದು ಧರ್ಮ ಕರ್ತವ್ಯ ನಂದಿತ್ತು. ಅದಕ್ಕೆ ಅದೊಂದು ಭಾಗ. ಆದರೆ ಇನ್ನೊಂದು ಏನಂದರೆ, ಇನ್ನು ಮುಂದೆ ನನಗೆ ಕೇಂದ್ರದಿಂದ ಸಹಕಾರ ಬೇಕಾಗಿದೆ. ಮಂಡ್ಯ ಜಿಲ್ಲೆಯ ಒಂದು ಅಭಿವೃದ್ಧಿ ಕಾರ್ಯ ಕೆಲಸಗಳೇನಿದೆ ಅಥವಾ ಡೆವಲಪ್ಮೆಂಟ್ ವರ್ಕ್ಸ್ ಪ್ರಾಜೆಕ್ಟ್ಸ್ ಏನು ಬೇಕಾದರೂ ಐ ಹ್ಯಾವ್ ಟು ಗೋ ಟು ದ ಸೆಂಟರ್ ರಿಕ್ವೆಸ್ಟ್ ದೆಮ್. ಸೊ ಹಾಗಾಗಿ ಒಂದು ಕೋಆಪರೇಷನ್ನ ರಿಕ್ವೆಸ್ಟ್ ಮಾಡುವಂಥದ್ದು ನನ್ನ ಕೆಲಸ. ಬಾಹ್ಯ ಬೆಂಬಲ ಕೊಡುವಂಥದ್ದು ನೀವು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರಕ್ಕೆ ಅಥವಾ ಎನ್ ಡಿ ಎಗೆ ಬಾಹ್ಯ ಬೆಂಬಲ ಕೊಡುವಂಥದ್ದು ಏನಾದ್ರು ಉದ್ದೇಶ ಮಾಡಿದ್ದೀರಾ? ಇಲ್ಲ, ಅದ್ರ ಬಗ್ಗೆ ಯಾವ ಮಾತುಕತೆನೂ ನಡೆದಿಲ್ಲ. ಯಾಕೆಂದರೆ ಬಾಹ್ಯ ಬೆಂಬಲ ಅನ್ನೋದು ನೀವು ಇಫ್ ಯು ಲುಕ್ ಎಟ್ ಇಟ್ ಪ್ರಾಕ್ಟಿಕಲಿ ನೀವು ನೋಡೋದಾದರೆ ಅವ್ರದ್ದೇ 303 ನಂಬರ್ ಇದೆ, 353 ಎನ್ ಡಿ ಎ ಅವರೇ ಇದ್ದಾರೆ. ಸೊ ಅಗತ್ಯ ಏನಿಲ್ಲ ಆ ಥರದ್ದು. ಸೊ ಆ ಒಂದು ಕಾಂಟೆಕ್ಸ್ಟ್ ಆ ಒಂದು ಸಂದರ್ಭನೇ ಇಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋ ಅಷ್ಟು ನೆಸೆಸಿಟಿನೂ ಇಲ್ಲ. ಅಲ್ಲ, ಆ ವಿಚಾರ ಆ ಥರ ಬಂದರೆ ಖಂಡಿತ ನಾನು ಜನರನ್ನ ಕೇಳ್ತೀನಿ. ನಾನು ಮೊದಲಿಂದಾನು ನನ್ನ ಒಂದು ಸ್ಟ್ಯಾಂಡ್ ಅದೇ ಇತ್ತು. ವಾಟ್ ಎವರ್ ನನ್ನ ಡಿಸಿಷನ್ ಏನೇ ಇದ್ರು, ಮಂಡ್ಯದ ಜನ ನನ್ಗೆ ಯಾರು ಓಟ್ ಹಾಕಿದ್ದಾರೆ, ನನ್ನ ಯಾರಲ್ಲಿ ಬೆಂಬಲ ಕೊಟ್ಟಿದ್ದಾರೆ, ನನ್ನ ಪರ ಯಾರು ಸಪೋರ್ಟ್ ಆಗಿ ನಿಂತಿದ್ದಾರೆ, ಅವ್ರನ್ನ ಕೇಳಿ ನಾನು ಬೇರೆ ಏನಾದರೂ ಸ್ಟೆಪ್ ತಗೊಳ್ತೀನಿ. ಈಗ ಸದ್ಯಕ್ಕೆ ಆ ಒಂದು ಸಂದರ್ಭ ಇಲ್ಲ ಇನ್ನು. ಆಮೇಲೆ ನಾನು ಬ್ಯುಸಿ ಇದ್ದೆ, ನಾನು ನಿನ್ನೆ ಅಷ್ಟೇ ಡೆಲ್ಲಿಯಿಂದ ಬಂದೆ. ಸೊ ಟೈಮ್ ಸೆಟ್ ಆಗಬೇಕಲ್ಲ ಟೈಮ್ ಕೊಡೋಕ್ಕೆ ಅಷ್ಟೇ. ಇದರಲ್ಲಿ ಬೇರೆ ಒಂದು ಆ ಥರ ಏನೋ ಬೇರೆ ಅಜೆಂಡಾ ಇಟ್ಕೊಂಡು ಚೂಸ್ ಮಾಡಿರೋ ಟೈಮ್ ಇಲ್ಲ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಸಚಿವ ಡಿ ಸಿ ತಮ್ಮಣ್ಣ ಅವರ ಒಂದು ಹೇಳಿಕೆ, ಆಮೇಲೆ ಪುಟ್ಟರಾಜ್ ಅವರ ಹೇಳಿಕೆ, ಈಗಲೂ ಮತ್ತೆ ತಾವು ಅವರ ರಾಜೀನಾಮೆಗಳಿಗೆ ನಿನ್ನೆ ಅವರು ಹೇಳಿಕೆ ಸಂಬಂಧಪಟ್ಟಂಗೆ ಮತದಾರರ ಅಂದ್ರೆ ಕ್ಷೇತ್ರದ ಮತದಾರರು, ಅದು ವಿಶೇಷವಾಗಿ ಜೆ ಡಿ ಎಸ್ ಎಂ ಎಲ್ ಎಗಳ ಕ್ಷೇತ್ರದ ಮತದಾರರು ಏನೇ ಸಮಸ್ಯೆ ಕೇಳಿದರೂ ಕೂಡ ಜೆಡಿಎಸ್ನ ಶಾಸಕರೆಲ್ಲರೂ ಸುಮಲತಾ ಕಡೆ ವೋಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಇವಾಗ ಜನ ಕೇಳಬೇಕು ಅವ್ರನ್ನ. ಯಾಕೆಂದರೆ ಅವ್ರನ್ನು ವೋಟ್ ಹಾಕಿ ಗೆಲ್ಲಿಸಿರೋದು ಜನನೇ. ಆ ಒಂದು ಸ್ಥಾನಮಾನದಲ್ಲಿ ಅವ್ರು ಇರೋದು ಇವತ್ತು ಅಂದರೆ ಅದು ಜನರೇ ಕಾರಣ. ಈಗ ಅವರು ಏನು ಮಾಡಬೇಕು ಜನ? ಈಗ ನಾನು ನಿಮ್ಮ ಕೆಲಸ ಮಾಡಲ್ಲ, ನೀವು ಬೇರೆ ಅವ್ರಿಗೆ ವೋಟ್ ಹಾಕಿದ್ದೀರಾ ಅಂತ ಕೇಳಿದಾಗ ಜನ ಏನಂತಾರೆ? ಹಾಗಾದರೆ ನೀವು ರಾಜೀನಾಮೆ ಕೊಡಿ, ನಾವು ಬೇರೆಯವ್ರನ್ನ ನಾವು ಎಲೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಜನ ಅದನ್ನೇ ಕೇಳಬೇಕು. ಯಾಕೆಂದರೆ ಅವರ ನಾನೇನು ಒತ್ತಾಯ ಮಾಡಲ್ಲ, ಜನನೇ ಮಾಡ್ತಾರೆ. ಯಾಕೆಂದರೆ ಅವರ ರೆಸ್ಪಾನ್ಸಿಬಿಲಿಟಿ ಇರೋದು ಜನಕ್ಕೆ.
ಜನಕ್ಕೆ ಉತ್ತರ ಕೊಡ್ಬೇಕು ಅವರು ಏನೇ ಇದ್ರು. ಹೌ ಕ್ಯಾನ್ ಯು ಸೇ ನಾನು ಈಗ ಅವ್ರಿಗೆ ಓಟ್ ಹಾಕಿರೋದು ಯಾರು? ಅವ್ರಿಗೂ ಅದೇ ಜನ ತಾನೇ ಓಟ್ ಹಾಕಿರೋದು. ಸೊ ಇವತ್ತು ಒನ್ ಫೈನ್ ಡೇ ನಾನು ಡಿಸೈಡ್ ಮಾಡಿಬಿಟ್ಟು, ಇಲ್ಲ ನಾನು ಈ ಎಲೆಕ್ಷನಲ್ಲಿ ನೀವು ನಂಗೆ ಸಪೋರ್ಟ್ ಕೊಡಲಿಲ್ಲ, ನಾನು ನಿಮ್ಗೇನು ಕೆಲಸ ಮಾಡಲ್ಲ ಅಂದರೆ ದಟ್ ಈಸ್ ಆ ಪೊಸಿಷನ್ಗೆ ಒಂದು ಅರ್ಥನೇ ಇಲ್ಲ ಅದು. ಅಂದ್ರೆ ವೆಂಡೆಟಾ ಪಾಲಿಟಿಕ್ಸ್ ನೀವು ಹೇಳೋದು, ಸೇಡಿನ ರಾಜಕಾರಣ. ನೋಡಿ, ಹೋರಾಟ ಅನ್ನೋದು ಪಕ್ಷಗಳ ಮಧ್ಯೆ ಆ ರೀತಿ ಆಗೋದು ನನಗೆ ಮೊದಲಿಂದ ಇದೆ, ಅಂದ್ರೆ ಈ ಮಟ್ಟಿಗಿದೆ ಅಂತ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಒಳ್ಳೇದಲ್ಲ, ಯಾಕೆಂದ್ರೆ ಯಾರೇ ಇರಲಿ ಚುನಾವಣೆ ಟೈಮಲ್ಲಿ ಬೇರೆ, ಬಟ್ ಚುನಾವಣೆ ಮುಗ್ದೋಗಿದೆ, ಈಗ ಜನ ಒಂದು ತೀರ್ಪು ಕೊಟ್ಟಿದ್ದಾರೆ, ಆಗೋಯ್ತು, ಈಗ ಕೆಲಸ ಮಾಡಬೇಕು ನಾವು. ಬರೀ ನಾವು ರಾಜಕಾರಣ ಮಾಡಿಕೊಂಡು ಇರೋದಕ್ಕಲ್ಲ ಇಲ್ಲಿ ಬಂದಿರೋದು. ಜನ ಒಂದು ಓಟ್ ಹಾಕಿ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಅಂದರೆ ನಮ್ಗೆ ಸೇವೆ ಮಾಡಿ ಅಂತ ಅವ್ರು ಹಾಕಿ ಕಳಿಸಿರೋದು. ನೀವು ಅಲ್ಲೇನೋ ಅಧಿಕಾರದ ಇದರಲ್ಲಿ ಕೂತ್ಕೊಂಡು ನಮಗೆ ದರ್ಪ ಮಾಡಿ ನಮ್ಮ ಮೇಲೆ ದಬಾಯಿಸಿ ಅಥವಾ ಜೋರು ಮಾಡಿ ಅಂತ ಅಲ್ಲ ನಮ್ಮನ್ನು ಕಳಿಸಿರೋದು. ಸೊ ಅದನ್ನು ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಓಕೆ.